ಯಾರ್ದಿ ಮಗು ಒಂಟಿಯಾಗಿ ಓಡಾಡ್ತಿದ್ಯಲ್ಲ Yes.
ಲಿಂಗ ಕುಡಿಯೋ ಆಸೆಗೋಸ್ಕರ ನಾನು ನಿನ್ನ ಊರಿಗೆ ಮಾರ್ಬಿಟ್ರು. ತಂದೆ ತಾಯಿ ಅಣ್ಣ ತಂಗಿ ಎಲ್ಲರನ್ನೂ ಬಿಟ್ಟು ನಿನ್ನನ್ನೇ ನಂಬ್ಕೊಂಡು ಬಂದಿರೋರಿಗೆ ಅನ್ಯಾಯ ಮಾಡ್ತೀಯ. ನಿನ್ನ ವಂಶದ ಕುಡಿ ಕೊಟ್ಟಿರೋ ನಿನ್ನ ಹೆಂಡತಿನ ಸಾರಾಯ ಆಸೆಗೋಸ್ಕರ ಕಂಡೋರ್ ಪಾಲ್ ಮಾಡ್ತೀಯ. ನಿನ್ನ ಮನುಷ್ಯ ಅಲ್ಲ, ರಾಕ್ಷಸ. ಅಣ್ಣ, ನಾನು ತಪ್ಪು ಕೆಲಸ ಮಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡು ಅಣ್ಣ, ಕ್ಷಮಿಸ್ಬಿಡು. ಕುಡಿತದ ಮತ್ತು ಜೀವ ಕಾಪಾತು ಅಂತ ಗುರುತು ಮಾಡ್ಕೊಂಡು ಇನ್ಮೇಲಾದ್ರೂ ನಿನ್ನ ಹೆಂಡತಿ ಮಗುನ ಸರಿಯಾಗಿ ನೋಡ್ಕೋ. ಕ್ಷಮಿಸ್ಬಿಡು ಅಣ್ಣ. ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ತೇಲಿಸು ಆ ತೀರವ ಸೇರಿಸು ಕೊಂಡೊಯ್ಯುವ ತಾಯೊಡನೆ ನಿನಗೆ ಶರಣು ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ತೇಲಿಸು ಆ ತೀರವ ಸೇರಿಸು ಸಂಚಾರದ ಸಾವಿರ ಅವತಾರದ ತಾಯೊಡನೆ ನಿನಗೆ ಶರಣು ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ತೇಲಿಸು ಆ ತೀರವ ಸೇರಿಸು ತಾಯೊಡನೆ ನಿನಗೆ ಶರಣು ಕಾಪಾಡಮ್ಮ ಈ ದೋಣಿಯ ತೇಲಿಸು
तक नि लाटीन कोटे इपत् रूपये जो आर रूपये सेरसद को यार ना हर व्यवहार अंद्रे व्यवहार बर्तने अल कृष्ण नी दोणि नडसि कम आयसोद अस्ल ऐते कई हे बोद अंत संस्थे हमल तक्रे नगेन उल्तदे अय्यो मकल दौडवादले नन ज्ञापस्कल्तवे इवर प्रीति उल्तल अस्े साकु कट बीड़ी तंदी सीतम बा कृष्णप तक संते सीरे तक अंतल नी नल्वत रूपये कोटे एंट हण चिल मिख ऊर मगन एलू ऐनो तकिया ऐन तंदिया हाँ नग अदारपुन मग राधा ते कटको अय्योल हमत्व रामेगौड्रोलवे बंगार शंकर महदेव हाँ एल हाद् भक्तर चिंते नंगोत्तु मत अदे जन इल्ली बर्तारे निम् तट्टेनु तुंबुत्ते यावरिगू कोप बरक्किल्ल तगळि अर्चने माडि ऊर् जन जमायस्क बंदीरल ऊर्गे कालरा बंद कुंता इला प्लेग बंद बतक ऐनलाइर ना बंगार इन कदर्सी ऊर्नवर् हंगला गोतो बंगार बंगार नम तात निम तात मारो यार सिखी बंगार कोपरिके कूड़ा नम्बे सेर नम मोलदे कोपरिके बंगार सिखता नोड़ी गौड्रे पंचायती प्रेसिडेंट आगे सुबू साया कंडेवे आग्लू कौड़ता इवने कोपुरके अण बैग बंद उपुरके बिंदावे बड्डे देवस्थान चाम राधा है मत अस्े बड़ोदा बरी सुु अल हि हि मत कंदीर ना बंगार इन कदर्सी ऊर्नवर् गोतोत भय बिटे अदेसी कमी अंतवे तक बता वा अस्े राधा इन सारी हंग्रे याके नान कृष्ण तगोलवा इन मद्वे शास्त्र आगे कुत्के ताली बिगदी अस्टे नन कृष्ण अंत मुख या केंप मिया राधा कृष्ण गंड हेंटी अंत इडी ऊर्गे गोत्तैते अय्यो याके निम हत्र इल्ली हरकते मातार्ता निंतकोंड्रे नम मावा नान मनेयल्लिल्ल अंत कई चावटी तगोतान अस्टे बर्तीनि नानु अवळिगे बुद्धि हेळ्तीनि नीवु होगि सरि स्वामी बर्तीवि नडियप्प केम इल्वा याव नोडिद्रे राधा सुबिड़ मुठाड्रपय्या राधा ऊरीन जन केवल हंगल्लप्पय्या रामेगौड्र वल्दल्लि बंगार सिक्तोंदिदे तड पटक अंत मायाग्बिट्रु अप्पय्या अवत्तु गुडिलि अम्मनोर प्रत्यक्ष आद्रु अंदे जात्रे तर जन सेरिबिट्रु इदेल्ल नंबु अंत माता नीने हेळु नोडम्म निन्न हत्र वाद माडो शक्ति ननगिल्ल नीनोंदु हेण्णु स्वल्प तग्गि बग्गि नडेद्रे निनगे ओळ्ळेदु सरि अप्पय्य हेय कण् बिट्कोंडु नोडकोंडु बरबेडवेने सुंट्र गाळि नन्न नन्न सुंट्र गाळि अंतिया निन्न ओय् निन्न सुंट्र गाळि अंतिनि गय्याळि अंतिनि वय्याळि अंतिनि अप्पय्य नोडप्पय्य नानु चिक्क वयस्सिनिंद नोड्तानेय्दिनम्म
ನೀನ್ ಅವನ್ ರೇಗಿಸೋದು ಅವನ್ ನಿನ್ ಹೊಡೆಯೋದು ತಪ್ಪಲಿಲ್ವೇ ಮಾವಯ್ಯ ಈ ಸಿಡಕ್ ಮೋತಿ ಸಿಂಗ್ಲಿಕೆಗೆ ಒಂದ್ ಮೂಗದಾರ ಬಿಗ್ಸಿ ಮನೆಯಿಂದ ಒದ್ದೋಡ್ಸಿ ಆಮೇಲೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಕೃಷ್ಣ ಅವಳ ಮನಸ್ಸಲ್ಲಿ ಏನಿದೆ ಬಿತ್ರಿ ನಿನ್ ಮನಸ್ಸಲ್ಲಿ ಯಾರು ಒಕ್ಕಿಸ್ಕೊಂಡಿದ್ದಾರೆ ಹೇಳಮ್ಮ नाचिके आगते मावा चंडमारुत बंदु नम्म मने बिद्दोगोद ग्यारंटी मावा इवळ मनसल्लि यारिदारे अंत नाने तिळ्कोतीनि अब्ब अष्टु माडप्प नन्न मनसिन तुंब नीने तुंबिकोंडिद्दीया अंत नानु हेंगे हेळ्लि मावा अल्लिले कुंकुमद भरणि ಸಂತೆಯಿಂದ ನಾನೇ ನಿನಗೋಸ್ಕರ ತಂದಿದ್ದು ಜೋಗಯ್ಯ ಜೋಗಯ್ಯ ಕೈ ನೋಡಯ್ಯ ಮುಂದಕ್ಕೆ ನಾನು ಯಾರಿಗೆ ಮಡದಿಯಾಗುವೆ ಜೋಗಮ್ಮ ಜೋಗಮ್ಮ ಸಾಕಮ್ಮ ಮುಂದಕ್ಕೆ ಏನಾಗುವೆ ಕಣಿಯ ಕೇಳುವೆ ಧಾನ್ಯದ ರೇಖೆ ಆಕಾಶ ಕೇರಿದೆ ಗಂಗೆಯ ರೇಖೆ ಪಾತಾಳ ಕಿಳಿದಿದೆ ಹೊಲವ ಉಡುವ ಬಸವ ಬರುವ ತಾಳಿ ಬಿಗಿವ ಸುಖವಾಗಿಡುವ ಬ್ಯಾಡಿಲು ಜೋಗಿ ಅವನಾಗದ ಜೋಗಿ ಬಸವನ ಕಾಟ ನಾ ತಾಳಿನು ಜೋಗಿ ಬಸವ ಬಸವ ಮುಂದಕ್ಕೆ ಏನಾಗುವೆ ಕಣಿಯ ಕೇಳುವೆ ಜೋಗಯ್ಯ ಜೋಗಯ್ಯ ಕೈ ನೋಡಯ್ಯ ಮುಂದಕ್ಕೆ ನಾನು ಯಾರಿಗೆ ಮಡದಿಯಾಗುವೆ Thank you.
ಹರಸಿದರು ಮುನಿಗಳು ಗಳಿಸಿದರು ಕಲಿಗಳು ನಂತರ ನೆಚ್ಚಿನ ಈ ಮೆಚ್ಚಿನ ಸಾಮ್ರಾಜ್ಯವ ಹಾಡಿದರು ಕವಿಗಳು ಕರಗಿದವು ಶಿಲೆಗಳು ತುಂಬಿದರು ಎದೆಯಲಿ ಸಿರಿಗನ್ನಡ ಅಭಿಮಾನವ ಕನ್ನಡ ರೋಮಾಂಚನದಿ ಕನ್ನಡ ಹಾಡಿಸು ಕೇಳಿಸು ಪ್ರೀತಿಸು ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ ಓ ಅಭಿಮಾನಿ ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ ಓ ಅಭಿಮಾನಿ ಜಯ ಯಜ್ಜಮ ರಣಧೀರರು ನುಡಿದಾಸರು ಉಳಿದಿಬುದು ನಿಮ್ಮಲಿ ಹೊಯ್ಸಳರ ಕಿಡಿಗಳು ಹೊನ್ನ ಮಡೆ ಸುರಿಸಿದ ಹರಿರಾಯರ ತೋಳ್ಬಲಗಳು ಏಳಿರಿ ಏಳಿರಿ ಈ ಪ್ರಾರ್ಥನೆಯ ಕೇಳಿರಿ ಕಲಿಯಿರಿ ದುಡಿಯಿರಿ ಉಳಿಸಿರಿ ಕನ್ನಡ ಮಣ್ಣನ್ನು ಮರಿಬೇಡ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ ಓ ಅಭಿಮಾನಿ ಸುಸಂಸ್ಕೃತ ಚರಿತೆಯ ತಾಯ್ನಾಡು ಮಹೋನ್ನತ ಕಲೆಗಳ ನೆಲೆ ಬೀಡು ಕೆಡಿಸದಿರು ಈ ಹೆಸರ ಈ ಹೆಸರ ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ ಓ ಅಭಿಮಾನಿ ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ ಕಂಗ್ರಾಚುಲೇಷನ್ ಮಿಸ್ಟರ್ ಕೃಷ್ಣ ಅಂತ ನಮ್ಮೂರಲ್ಲಿ ದೋಣಿ ನಡೆಸ್ತಾರೆ ಓ ಐ ಸಿ ಕೃಷ್ಣ ನಿನ್ನಲ್ಲಿರೋ ಸಾಹಿತ್ಯ ಜ್ಞಾನ ಅಪಾರ ಕನ್ನಡದ ಮಣ್ಣಿನ ಬಗ್ಗೆ ಕನ್ನಡದ ಹೆಣ್ಣಿನ ಬಗ್ಗೆ ಎಷ್ಟೊಂದು ವಿಷಯ ತಿಳ್ಕೊಂಡಿದ್ಯಾ ಹಾ ಎಲ್ಲಿವರೆಗೂ ಓದಿದ್ಯಾ ವ್ಯವಹಾರಕ್ಕಾಗಷ್ಟು ಓದಿದ್ದೇನೆ ಹೊರತು ಕಾಲೇಜ್ ಮೆಟ್ಲಂತೂ ಹತ್ತಿಲ್ಲ ಸರ್ ಕಾಲೇಜ್ನಲ್ಲಿ ಓದಿದ ಮಾತ್ರಕ್ಕೆ ವಿದ್ಯಾವಂತ ಅಲ್ಲ ಜೀವನದ ಪಾಠ ಕಲಿತವರೇ ನಿಜವಾದ ವಿದ್ಯಾರ್ಥಿ ಇವತ್ತಿನ ದಿನ ವಿದ್ಯಾರ್ಜನೆಗಾಗಿ ಬಂದ ವಿದ್ಯಾರ್ಥಿಗಳು ವಿದ್ಯಾಲಯವನ್ನೇ ರಣರಂಗವಾಗಿ ಮಾರ್ಪಡಿಸ್ತಾ ಇದ್ದಾರೆ ವಿದ್ಯೆ ಜೊತೆಗೆ ವಿನಯ ವಿವೇಕ ಸಾಹಿತ್ಯ ಸಂಪತ್ತು ಬೆಳೆಸ್ಕೋಬೇಕು ಅಂತ ನಿನ್ನಿಂದ ಇವರೆಲ್ಲ ಕಲ್ತ್ಕೋಬೇಕಾಗಿದೆ ಎನಿವೇ ಗಾಡ್ ಬ್ಲೆಸ್ ಯು ಮೈ ಬಾಯ್ ಅಲ್ಲ ಕೃಷ್ಣ ಇಷ್ಟೆಲ್ಲ ಲೋಕ ಜ್ಞಾನ ಇರೋ ನೀವು ಈ ತರ ದೋಣಿ ನಡೆಸೋದಕ್ಕಿಂತ ಏನಾದರೂ ಓದಿ ಸಾಧಿಸಬಹುದಾಗಿತ್ತಲ್ಲ ನಮ್ಮ ಮಾವ ಒಬ್ಬ ಸಾಮಾನ್ಯ ದೋಣಿ ಸಾಕ್ಷನಾಗಿದ್ರು ನನಗೇನು ಕಡಿಮೆ ಮಾಡಿಲ್ಲ ಅವನಿಗೆ ಒಬ್ಬಳೇ ಮಗಳು ರಾದ ಮಗನಂತಿರೋ ನಾನು ಓದಕ್ಕೆ ಹೋದರೆ ಒಂದು ಹೆಣ್ಣು ಮಗಳಿರೋ ತಂದೆಗೆ ಕೈಲಾಗದ ಕಷ್ಟ ಶ್ರಮ ನನ್ನಿಂದ ಆಗಬಾರ್ದು ಅಂತ ನಾನು ಅವನು ಮಾಡ್ತಿದ್ದ ಕೆಲಸನೇ ಮುಂದುವರಿಸ್ತಾ ಇದ್ದೀನಿ ಆದರೂ ನೀವು ಈ ರೀತಿ ದೋಣಿ ನಡೆಸೋದು ತಪ್ಪು ಅಂತೀರಾ ನಮ್ಮಂಥವ್ರು ಓದೋದಕ್ಕೆ ಹಣ ಎಲ್ಲಿಂದ ತರೋದು ಆದರೂ ನನ್ನ ಕಾಲ ಮೇಲೆ ನಿಂತ್ಕೊಳ್ಳೋಕ್ಕೋಸ್ಕರ ಸಹಿ ಹಾಕಕ್ಕೆ 7ನೇ ಕ್ಲಾಸ್ವರೆಗೂ ಓದಿದ್ದೀನಿ ನನ್ನ ಮಟ್ಟಕ್ಕೆ ಹೇಳೋದಾದರೆ ವಿದ್ಯೆ ಅನ್ನೋದು ಕೇವಲ ಜ್ಞಾನಾರ್ಜನೆ ಹಾಗೂ ಒಳ್ಳೆ ಮಾರ್ಗದಿಂದ ಬದುಕೋದನ್ನ ತಿಳ್ಕೊಳ್ಳೋದಕ್ಕೆ ನೋಡಿ ಈ ಕಾವೇರಮ್ಮನ ಹತ್ರ ಈ ಕೀಳು ಮೇಲು ಬಡತನ ಸಿರಿತನ ಯಾವೊಂದು ಭೇದ ಭಾವನೂ ಇಲ್ಲ ಇಲ್ಲಿಂದ ಬಂದಿದ್ದರಲ್ಲಿ ತೃಪ್ತಿಯಿಂದ ಜೀವನ ಸಾಗಿಸ್ಬೋದು ಒಬ್ಬ ಮನುಷ್ಯನಿಗೆ ಇದಕ್ಕಿಂತ ಇನ್ನೇನು ಬೇಕು ಹೇಳಿ ಕೃಷ್ಣ ನಿನ್ನ ಸಾಮೀಪ್ಯ ನನಗೆ ಸಿಗಬೇಕಾದ್ರೆ ನಾನು ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ದೆ ನಿಜ ನಾನು 7-8 ಜನ್ಮದ ಪುಣ್ಯ ಮಾಡಿದ್ದೆ ಈ ಕೃಷ್ಣ ಹುಟ್ಟಿದ್ದೆ ಈ ರಾಧೆಗೋಸ್ಕರ ಈ ರಾಧೆ ಹುಟ್ಟಿದ್ದೆ ಈ ಕೃಷ್ಣನಿಗೋಸ್ಕರ ಅಲ್ವಾ ಮಾವ ನಿನ್ ಬಿಟ್ಟು ನನಗೊಂದು ಕ್ಷಣನೂ ಇರಕ್ಕಾಗಲ್ಲ ಬೇಗ ನನ್ನ ಕುತ್ತಿಗೆ ತಾಳಿ ಕಟ್ಟು ಮಾವ ಕೃಷ್ಣ ರಾಧಾ
ಹೆಸರುಗಳು ಕೂಡ ಹೇಗೆ ಒಂದಕ್ಕೊಂದು ಹೊಂದಿಕೊಂಡಿದಲ್ವಾ ಮಾವ? ಕೃಷ್ಣ ರುಕ್ಮಿಣಿ ಹೆಸರು ಕೂಡ ಹೇಗೆ ಒಂದಕ್ಕೊಂದು ಹೊಂದಾಣಿಕೆ ಆಗಿದೆ ಅಲ್ವಾ? ಅಮ್ಮವ್ರೆ, ಏನ್ ಕೃಷ್ಣ ಯಾಕೆ ಹಾಗೆ ನೋಡ್ತಿದ್ರ? ನಿಮ್ಮನ್ನ ಎಷ್ಟು ನೋಡ್ತಿದ್ರು, ನೋಡ್ತಾನೆ ಇರ್ಬೇಕು ಅನ್ಸುತ್ತೆ ಕೃಷ್ಣ. ನಿಮ್ ಮಾತು ಕೇಳ್ತಿದ್ರೆ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ. ನಿಮ್ ಜೊತೆಲಿದ್ರೆ ಹೊತ್ತು ಗೊತ್ತು ಹೋಗೋದೇ ಗೊತ್ತಾಗೋದಿಲ್ಲ. ಯಾವ್ದೋ ಜನ್ಮದ ಏನೋ ಋಣ ಇರ್ಬೇಕು ಅಮ್ಮವ್ರೆ, ಇಲ್ದಿದ್ರೆ ಈಗ ಆಗೋದಾ? ನಿಜ ಕೃಷ್ಣ, ನಿಮ್ಮನ್ನ ಒಂದ್ ಮಾತು ಕೇಳ. ಕೇಳಿ ಅಮ್ಮವ್ರೆ. ಪ್ರೀತಿ ಪ್ರೇಮದ ಬಗ್ಗೆ ನಿಮಗ್ ನಂಬಿಕೆ ಇದೆಯಾ? ನಂಬಿಕೆ ಇಲ್ದಿರೋನು ನನ್ನ ಅಭಿಪ್ರಾಯದಲ್ಲಿ ಮನುಷ್ಯನೇ ಅಲ್ಲ. ಯಾಕ ಕೇಳಿದ್ರಿ? ಯಾಕೂ ಇಲ್ಲ, ಸುಮ್ಮನೆ ಕೇಳ್ದೆ. ದಡ ಬಂತು, ಇಳಿರಿ. ಡಮ್ ಡಮಾಲ್ ಮಿಸ್ಟರ್ ಈರಭದ್ರ. ಎಸ್ ಸರ್. ಹಿಂದೆ ನೀನೇನಾದ್ರೂ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದ? ಯಾಕ್ ಸರ್, ಹೆಸರು ಕರೀತಿದ್ದ ಎಸ್ ಸರ್ ಅಂತ ಸೆಲ್ಯೂಟ್ ಹೊಡಿಕೆಲ್ಲ. ಅದಕ್ಕೆ ಹಿಂದೆ ನಮ್ ತಾತ ಪೊಲೀಸ್ ದೆಬ್ಬೆದಾರ ಆಗಿದ್ರಂತೆ ಸರ್. ಯಾರೋ ತರಕಾರಿ ತಾಯಮ್ಮ ಫುಟ್ಪಾತ್ ನಲ್ಲಿ ತರಕಾರಿ ಮಾರ್ತಾ ಇಲ್ಲ ಅಂತ ಹಿಡಿದು 5 ರೂಪಾಯಿ ಲಂಚ ತಗೊಂಡ್ರಂತೆ ಸರ್. ಲಂಚ ತಗೊಂಡ್ರಲ್ಲ ಅಂತ ಅವ್ರನ್ನ ಹಿಡಿದು ಡಿಫಾರ್ ಮಾಡಿದ್ರಂತೆ ಸರ್. ಪೊಲೀಸ್ ಸಕ್ತ ಅಲ್ವಾ ಸರ್, ಅದಕ್ಕೆ ಆಗಾಗ ಸೆಲ್ಯೂಟ್ ಹೊಡಿತಾ ಇರ್ತೀನಿ. ನಿಲ್ಸೂರಿನ ಫ್ಲಾಶ್ ಬ್ಯಾಕ್ ನ ಕೇಳು ನನ್ನ ಸ್ಟೋರಿನ. ನಮ್ಮ ಸ್ಟೆಪ್ನಿ ಫಾದರ್ ಇದನ್ನಲ್ಲ ದಿವಾನ್ಜಿ, ಪ್ರಾಣ ಬೇಕಾದ್ರೂ ಈಸಿಯಾಗಿ ಬಿಟ್ಬಿಡ್ತಾನೆ, ಆದ್ರೆ ಮಾನ ಮರ್ಯಾದೆ ಆಸ್ತಿ ಪಾಸ್ತಿ ಸುಲಭ ಬಿಡಲ್ಲ. ನಾನು ಅದನ್ನ ಕ್ಯಾಶ್ ಮಾಡ್ಕೋಬೇಕು ಅಂತ ಇದ್ದೀನಿ. ಅದೇ ಅದೆಂಗೆ ಅಂದ್ರೆ, ಈ ಊರಲ್ಲಿ ಯಾವ್ದಾದ್ರು ಸೂಪರ್ ಫಿಗರ್ ನ ರೇಪ್ ಮಾಡೋ ತರ ಮಾಡ್ತೀನಿ. ಆಗ ಅವಳು ಅಯ್ಯಯ್ಯೋ ಕಾಪಾಡಿ ಅಂತ ಬಾಬಾಯ್ ಬಿಡ್ಕೊಂತಾರೆ. ಊರ್ ಜನ ಎಲ್ಲ ಜಮಕಾಯಿಸ್ಕೊಂತಾರೆ. ಅವರು ನಮ್ಮ ಸ್ಟೆಪ್ನಿ ಫಾದರ್ ಮನೆಯಲ್ಲಿ ಅಡಗಾಯಿಸ್ಕೊಂತಾರೆ. ಆಗ ಅವರು ಪಡ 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 ಅಂತ ಪದರ ಹುಟ್ಟಿ ಸ್ಟೈಲ್ ಆಫ್ ಸ್ಟಾಂಪ್ ಪೇಪರ್ ತೆಗೆದು ತಗೊಳ್ಳೋ ನನ್ನ ಸ್ಟೆಪ್ನಿ ಮಗನೇ ಅಂತ ಸೈನ್ ಹೊಡೆದು ಕೊಡ್ತಾರೆ. ಈ ಹಂಗೆ ನಿಮ್ ತಲೆನೇ ತಲೆ ಸರ್. ಯಾವ್ದಾದ್ರು ಮನೆ ಸರ್ವ ನಾಶ ಆಗ್ಬೇಕು ಅಂದ್ರೆ ನಿಮ್ ತಕ್ಕೆ ಬರ್ಬೇಕು. ಅಪ್ಪ ನನ್ನ ಮಗನೇ, ಹೋಗಳ ತರ ಮಾಡಿ ನನ್ನ ವ್ಯಾಲ್ಯೂ ಡೌನ್ ಮಾಡ್ತಾ ಇದೀಯಾ? ನಿನ್ನ ನೋಡ್ಕೊಂತೀನಿ. ಅಯ್ಯೋ, ಇಂಥ ಟೈಮ್ನಲ್ಲಿ ಯಾವ್ದಾದ್ರು ಸೂಪರ್ ಫಿಗರ್ ಸಿಗಬಾರ್ದಾ? ಸಿಕ್ಬಿಟ್ಲು ಹುಡುಗೆ. ಇದೇ ಫಿಗರ್ ನನ್ನ ಬೇಟೆಗೆ ಸಿದ್ಧವಾಗಿರೋದು. ಕರೆಕ್ಟ್, ಈಗ ಎದ್ರಕೊಂಡ್ರೆ ತುಂಬಾ ಮಜಾ. ಬಡಿಯ ಚಂದುಳ್ಳಿ ಚೆಲುವೆ, ಈಗ ನಾನು ನಿನ್ನ ರೇಪ್ ಮಾಡ್ತೀನಿ. ನೀನೇನ್ ಮಾಡ್ತೀಯಾ ಅಂದ್ರೆ ಅಯ್ಯಯ್ಯೋ ಕಾಪಾಡಿ ಅಂತ ಬಡ್ಕೋತೀಯ. ಆಗ ಊರ್ ಜನ ಎಲ್ಲ ಬಂದು ಸೇರ್ತಾರೆ, ನನಗ್ ಬೇಕಾಗಿರೋದು ಅದೇ. ಓಕೆ, ಕಮಾನ್ ರೇಪ್. ಹೌದು ಸಾರ್, ಮೊದ್ಲು ಹೇಳಕ್ ಏನಾಗಿತ್ತು ಡಬ್ಬ ನನ್ ಮಗನೇ? ನನ್ ಒಂದು ಹೊಂಟೋಗ್ಬಿಟ್ಟಲ್ಲ ಸಾರ್, ನನ್ನ ಎನರ್ಜಿ ಎಲ್ಲ ವೇಸ್ಟ್ ಆಗೋಯ್ತಲ್ಲ. ಬಾಯಿ ಎತ್ತಿಕ್ಕೋ, ಹುಲ್ಲಿನ ಹೊರೆ ಹಾಕೋಣ. ಡಬ್ಬ ನನ್ ಮಗನೇ, ನಿಧಿ ವಿಲಾಸ ನನ್ ಯಾರು ಅರ್ಥ ಮಾಡ್ಕೊಳ್ಳಿ. ಆತಿ ಮೇರ ಸಾತಿ ದಪ್ಪಗಿದ್ರೆ ಏನಂತೆ? ಮೊದಲು ಮೂಗಿನ ಇಲ್ವ ಅಂತ ಕನ್ಫರ್ಮ್ ಮಾಡ್ಕೋತೀನಿ. ನೀನು ಮೂಗಿನ ಹೇಳಿದ್ದು ತೆಗೆದು ಮಡಿದ್ರೆ ಅಯ್ಯೋ ನನ್ ಟೈಮ್ ವೇಸ್ಟ್ ಮಾಡ್ಬಿಟ್ಟೆ. ಹೇಯ್ ಡೂಮಿ, ನಾನು ನಿನ್ನ ರೇಪ್ ಮಾಡ್ತೀನಿ. ನೀನು ನಂಗೆ ರೇಪ್ ಮಾಡ್ತೀಯ? ಹೌದು. ನೀನ್ ಅಯ್ಯಯ್ಯೋ ಅಂತ ಬಡ್ಕೊಂತೀಯ? ನಿಮ್ ಮನೆ ಹಾಳಾಗೋಗ ನೀನಾಗ್ ಬಂದು ರೇಪ್ ಮಾಡ್ತೀನಿ ಅಂದ್ರೆ ನಾನ್ ಯಾಕೆ ಕಿರ್ಚ್ಕೋಬೇಕು? ಅಯ್ಯಯ್ಯೋ, ನಾನ್ ನಿನ್ನ ರೇಪ್ ಮಾಡೋದ್ ಮುಖ್ಯ ಅಲ್ಲಮ್ಮ, ನೀನ್ ಅಯ್ಯಯ್ಯೋ ಅಂತ ಬಡ್ಕೊಳ್ಳೋದ್ ಮುಖ್ಯ. ಯೋ, ನೀನಾಗ್ ನನ್ನ ರೇಪ್ ಮಾಡ್ತೀಯೋ ಇಲ್ಲ ಅಂದ್ರೆ ಅಯ್ಯೋ ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ. ಏನಮ್ಮ ಹೇಗಿದೆ ಬಟ್ಟೆ? ಯಾರಿಗಿದು? ಇನ್ಯಾರಿಗೆ? ನಮ್ಮ ಮಾವನಿಗೆ. ನಾಳೆ ಮಾವನ್ ಹುಟ್ಟಿದಬ್ಬ ಅಲ್ವಾ, ಅದಕ್ಕೆ ನಾನೇ ಬಟ್ಟೆ ಆರಿಸಿ ದರ್ಜೆ ಎದುರು ಕೂತ್ಕೊಂಡು ಹೊಲಿಸ್ಕೊಂಡ್ ಬಂದೆ. ಕೃಷ್ಣ ಅಂದ್ರೆ ನಿನ್ಗೆ ಎಷ್ಟ್ ಇಷ್ಟ ಅನ್ನೋದು ಚಂದವಾಗಿದೆ ಈ ಬಟ್ಟೆ ನೋಡಿದ್ರೆ ಗೊತ್ತಾಯ್ತಮ್ಮ. ಯಾವತ್ ಒಳ್ಳೆಗಳಿಗೆ ಕೂಡ ಬರುತ್ತೋ, ಯಾವತ್ ನಿನ್ ಕೈ ಹಿಡಿತಾನೋ. ಅಪ್ಪಯ್ಯ, ಇದನ್ನ ಮಾವ ಹಾಕೊಂಡ್ರೆ ಹೆಂಗ್ ಕಾಣಿಸ್ತಾನೆ? ಸರ್ದಾರ್ ಅಂತರ ಕಾಣ್ತಾನಮ್ಮ. ಮಾವ ನೀನ್ ಹೆಂಗ್ ಕಾಣ್ತಿದ್ಯಾ ಗೊತ್ತಾ? ನಿನ್ ಕಣ್ಣಿಗೆ ಕೆಂಬೂತ ಇದ್ದಂಗ ಇರ್ತೀನಿ ಇಲ್ಲ ಕೋಡಂಗ ಇದ್ದಂಗ ಇರ್ತೀನಲ್ಲ. ಕಲ್ಪನೆ ಮಾಡ್ಕೊಳ್ಳೋ ಬೇರೆ ಏನು ಸಿಗ್ಲಿಲ್ವಾ? ನೀನೀಗ ಹೆಂಗ್ ಕಾಣಿಸ್ತಿದ್ಯಾ ಗೊತ್ತಾ ಮಾವ? ಹೇಳಿದ್ರೆ ತಾನೇ ನನಗ್ ಗೊತ್ತಾಗೋದು. ಸರ್ದಾರ್ ಅಂತರ ಕಾಣ್ತಿದ್ಯಾ ಮಾವ? ನಿನ್ನ ಅಪ್ಪಿಗೆಗೋಸ್ಕರ ನನ್ ತೋಳಗಳು ಕಾದಿದೆ. ಯಾಕ್ ಮಾವ ಇಷ್ಟು ಬೇಗ ನನ್ ಕಣ್ಮುಂದೆ ಮರೆಯಾಗ ಹೋದೆ?
ನಿನ್ನ ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ. ನಿನ್ ಮಾತು ಕೇಳ್ತಿದ್ರೆ ಕೇಳ್ತಾನೆ ಇರಬೇಕು ಅನ್ಸುತ್ತೆ. ಅದೇನೋ ಗೊತ್ತಿಲ್ಲ ಅಮ್ಮೋರೆ, ನಿಮ್ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ, ನಿಮ್ ಮಾತು ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅನ್ಸುತ್ತೆ. ನಿಮಗೆ ಮಾತ್ರ ಅಲ್ಲ ಕೃಷ್ಣ, ನನಗೂ ಅಷ್ಟೇ. ನಿಮ್ಮ ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ, ನೀವು ಮಾತಾಡ್ತಿದ್ರೆ ಕೇಳ್ತಾನೆ ಇರಬೇಕು ಅನ್ಸುತ್ತೆ. ಯಾವ ಜನ್ಮದ ಋಣಾನ್ ಬಂದನೋ ಏನೋ, ನನ್ನ ಮನಸ್ಸಲ್ಲಿ ಹೊಸ ಆಸೆ ಹೊಂಬರ್ತಿದೆ, ಅದು ನೆರವೇರುತ್ತಾ? ಯಾಕೆ ನೆರವೇರಲ್ಲ ಮಾವ? ಹೇಗಿದ್ರು ಇವತ್ತು ನಿನ್ ಹುಟ್ಟಿದಬ್ಬ, ನೇರ ಗುಡಿಗೆ ಹೋಗಿ ದೇವ್ರ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಡ್ರೆ ಖಂಡಿತ ನಿನ್ ಮನಸ್ಸಲ್ಲಿರೋದೆಲ್ಲ ನೆರವೇರುತ್ತೆ. ಬಾ ಹೋಗೋಣ. ಏ ನಾ ಬರ್ತೀನಿ ಬಿಡು. ಏ ನೀ ಬಾ ಅಂದ್ರೆ. ಅಚ್ಚಿಕ್ರೆ, ನಮ್ಮ ಮಾವ ಸೋಲಿಲ್ಲದ ಸರ್ದಾರ, ಅವನ್ ಸುಖವಾಗಿರ್ಲಿ ಅಂತ ಪೂಜೆ ಮಾಡಿ. ಆಯ್ತಮ್ಮ. ನೀ ಸುಖವಾಗಿರುವಂತ ಬೇಡವಾ? ಅಯ್ಯೋ ಮಾವ, ನೀನ್ ಸುಖವಾಗಿದ್ರೇನೆ ನಾವೆಲ್ಲ ಸುಖವಾಗಿರೋದು. ಸುಮುಖ ಜೈಗನಂದಕ ವಿಲೋಕ ಚಕ್ರಣ ಕಲಂಬೋ ರಚ್ಚ ವಿಘ್ನ ವಿಘ್ನ ಜೋಗಣಾಧಿಪ ಸೋಮಕೇ ದುರ್ಗಣ ತ್ಯಾಖ್ಯಾ ಬಾಲಜಂ ಲೋಕ ಚಾಂದನ ಭಕ್ತಗುಂಡೋ ಸುಮಗುಂಡೋ ಯರಂಬೋ ಸಂಗಪೋಜಾ ಜೋಡೈ ಸೇತಾನಿ ನಾಮಾನಿ ಆಪಡೆ ಕುಣಿಯಾಲಪೇ ವಿದ್ಯಾರ ವಿವಾಚಾ ಪ್ರಶೇದ್ರಿಗ ವೇತರಾ ಸುಜಾಮೇ ಸರ್ವಕಾರ್ಯ ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯ ಪ್ರತಿಷ್ಠತಿ ದೀರ್ಘಾಯುಷ್ಮಾನ್ ಭವ. ಅಮ್ಮರೇ, ಏನ್ ರಾಧ ದೇವಸ್ಥಾನಕ್ಕೆ ಬಂದಿದ್ಯಾ? ಹೌದಮ್ಮವರೇ, ಇವತ್ತು ನಮ್ಮ ಮಾವನ ಹುಟ್ಟಿದಬ್ಬ. ಏನ್ ಕೃಷ್ಣ, ನಿಮ್ ಹುಟ್ಟದಬ್ಬ ಅಂತ ನಾನು ಹೇಳಲೇ ಇಲ್ವಲ್ಲ. ಅಮ್ಮವರೇ, ನಮ್ಮ ಮಾವನ ಜ್ಞಾಪಕದಲ್ಲಿರೋದು ಒಂದೇ. ಏನು? ಈ ಅಮ್ಮ ಅವ್ರನ್ನ ನದಿ ದಾಟಿಸಿ ಕಾಲೇಜಿಗೆ ಕರ್ಕೊಂಡೋಗೋದು ಕರ್ಕೊಂಡ್ಬರೋದು, ಕರ್ಕೊಂಡೋಗೋದು ಕರ್ಕೊಂಡ್ಬರೋದು, ಅದೇನ್ ಮೋಡಿ ಮಾಡಿದಿರೋ ಏನೋ. ಕುಂತ್ರು ನಿಂತ್ರು ನಿಮ್ಮನ್ನೇ ನೆನೆಸ್ಕೋತಾ ಇರ್ತಾನೆ. ಅಮ್ಮವ್ರು ಹಾಗ್ ನಕ್ರು ಹೀಗ್ ಕೋಪ ಮಾಡ್ಕೊಂಡ್ರು ಅಂತ ಜಪ ಮಾಡ್ತಿರ್ತಾನೆ. ಅಮ್ಮವ್ರೇ, ನೀವು ಎತ್ತದ ಗಣಪತಿ ಪೂಜೆ ಮಾಡೋಕ್ ಬಂದ್ರಾ? ಮನಸ್ಸಲ್ಲಿರೋರ್ನೇ ವರ್ಸೋ ಹಾಗಾಗ್ಲಿ ಅಂತ ನೀನು ಮುಡ್ಕಟ್ಟಕ್ ಬಂದ್ಯಾ? ಆಹಾ, ನಮ್ಮೂರ್ನಲ್ಲಿ ನಿಮ್ ಕೈ ಹಿಡಿಯುವಂತ ಗಂಡಿ ಯಾರಿದ್ದಾರೆ? ನಂದಿರ್ಲಿ, ಯಾರಿಗೋಸ್ಕರನೇ ನಿನ್ನೆ ಈ ಪ್ರೇಮ ಪೂಜೆ? ನಂದ ಆಮೇಲೆ. ಮೊದ್ಲು ನಿಮ್ಮ ಹೃದಯದಲ್ಲಿರೋ ರಾಜ ಯಾರು ಅಂತ ನೀವ್ ಹೇಳಿ. ಹೇಳಿ ಅಮ್ಮವ್ರೇ. Thank you.
ಏನಮ್ಮವರೇ, ಹೇಳಕ್ ನಾಚಿಕೆ ಆಗುತ್ತೆ ಅಂತ ಕೈಯಲ್ಲಿ ಬರ್ಕೊಂಡಿದ್ದೀರಾ? ನೀನ್ ಮಾತ್ರ ಏನು ಹೇಳಕ್ ನಾಚಿಕೆ ಅಂತ ಕೈ ಮೇಲೆ ಬರ್ಕೊಂಡಿದ್ಯಾ? ಎಲ್ಲಿ ತೋರ್ಸು, ನೀವ್ ತೋರ್ಸಿ. ನೀನ್ ಮೊದ್ಲು ತೋರ್ಸು. ತೋರ್ಸಿ ಅಮ್ಮವ್ರೇ, ನೀನ್ ತೋರ್ಸು. ತೋರ್ಸಿ ಅಮ್ಮವ್ರೆ. ನಾನ್ ತೋರ್ಸೋದು ಬೇಡ, ನೀನ್ ತೋರ್ಸೋದು ಬೇಡ. ನಾವಿಬ್ರು ಕೃಷ್ಣ ಸನ್ನಿಧಿಗೆ ಹೋಗಿ ಹೂ ಇಡೋಣ. ಯಾರ್ ಹೂ ಮೊದ್ಲು ಬೀಳುತ್ತೋ ಅವ್ರು ತೋರಿಸ್ಬೇಕು. ಮಾತಿಗೆ ತಪ್ಪಲ್ಲ ತಾನೆ? ಸರಿ ಬನ್ನಿ. ದೇವ್ರಿ, ಅಮ್ಮವ್ರು ಇಟ್ಟಿರೋ ಹೂ ಮೊದ್ಲು ಬೀಳ್ಸಪ್ಪ. ದೇವ್ರಿ, ಮೊದಲು ರಾಧಾ ಇಟ್ಟಿರೋ ಹೂವನ್ ಬೀಳ್ಸಿ, ಅವಳು ಯಾರನ್ನು ಪ್ರೀತಿಸಿದ್ದಾಳೆ ಅಂತ ಮೊದಲು ನನಗೆ ಗೊತ್ತಾಗ್ಬೇಕು. ಅಮ್ಮವ್ರೆ, ನಿಮ್ಮ ಹೂವೇ ಮೊದಲು ಬಿತ್ತು, ನೀವೇ ತೋರಿಸ್ಬೇಕು. ತೋರಿಸಿ. ನಾನ್ ತೋರಿಸಿದ್ದೀನಿ, ಈಗ ನಿನ್ ಮನಸ್ಸಲ್ಲಿರೋರ್ನ ನೀನ್ ತೋರಿಸ್ಲೇಬೇಕು. ರಾಧಾ ತೋರ್ಸು. ತೋರ್ಸಲ್ಲ. ಏ ರಾಧಾ, ಎಲ್ಲಿ ಹೋಗ್ತೀಯಾ? ಮತ್ತೆ ಸಿಗ್ಲೇಬೇಕು. ಆಗ ಸಮಸ್ತ ಆಸ್ತಿಗೂ ನೀನೇ ಒಡೆಯ. ಆಗ ನಾನೇ ನಿನ್ನ ಕಂತ್ರಿ, ಛೇ ಅಲ್ಲ ತಂತ್ರಿ, ಛೇ ಅಲ್ಲ ಮಂತ್ರಿ. ಹೇಗೆ ಇಲ್ಲ ತಂದೆಯೇ, ಈ ನಿನ್ನ ಮಗನ ಎಂತ ದುರ್ಬುದ್ಧಿ, ಛೀ ಸದ್ಬುದ್ಧಿ ಹೇಳ್ಕೊಡ್ತಾ ಇದ್ಯಾ? ಜೀವನದಲ್ಲಿ ನಾನು ಅಷ್ಟೇ, ಏನೇ ಮಾಡಿದ್ರು ಎಲ್ಲ ವೆರೈಟಿಯಾಗಿ ಮಾಡುದು. ಶ್ಯಾಮಯ್ಯ, ಶ್ಯಾಮಯ್ಯ ಬನ್ನಿ ಯಜಮಾನ್ರೆ. ತಾವು ಹೇಳಿ ಕಳಿಸಿದ್ರೆ ನಾನೇ ಬರ್ತಾ ಇದ್ದೆ, ನೀವ್ಯಾಕೆ ಶ್ರಮ ತಗೊಂಡ್ರಿ? ಹೆಣ್ಣು ಹೆತ್ತೋರು ಶ್ರಮ ಅನ್ನೋ ಪದನೇ ಮರ್ತು ಬಿಡ್ಬೇಕು ಚಾಮಯ್ಯ. ನೀವ್ ಹೇಳ್ತಾ ಇರೋದು ಕೃಷ್ಣನ್ ಬಗ್ಗೆ ತಾನೆ? ಹೌದು ಚಾಮಯ್ಯ, ಕೃಷ್ಣನ ಬಗ್ಗೆನೆ. ಮೂಢ ನಂಬಿಕೆನಲ್ಲಿ ಕಣ್ಣನ್ನೇ ಮುಚ್ಕೊಂಡಿದ್ದು ನನ್ನನ್ನ ನಿನ್ನ ಮಗಳು ರಾಧಾ ಕಣ್ ತೆರೆಸ್ಬಿಟ್ಲು. ಹಳೆಯದನ್ನೆಲ್ಲ ಮರ್ತು ನನ್ನ ಮಗಳ ಕೈ ಹಿಡಿದು ಅವಳನ್ನ ಉದ್ಧಾರ ಮಾಡುತ್ತ ನಿಮ್ ಸೋದರಳಿಗೆ ನೀವೇ ಸ್ವಲ್ಪ ಹೇಳಿ ಒಪ್ಸಿ ಚಾಮಯ್ಯ. ಹೇಳೋದಕ್ ನಾನು ಯಾರು? ಬಲವಂತ ಮಾಡಿ ಒಪ್ಸೋದಕ್ಕೆ ಅವನೇನ್ ನನ್ನ ಸಂಬಂಧನ? ಏನ್ ಹೇಳ್ತಾ ಇದೀಯ ಚಾಮಯ್ಯ, ಅವನ್ ನಿನಗೆ ಸಂಬಂಧ ಅಲ್ವಾ? ನಿಮ್ ಹತ್ರ ಮುಚ್ಚುಮರೆ ಯಾಕೆ ಮಾಡ್ರಿ? ಮದುವೆ ಆಗ 10 ವರ್ಷ ಆದ್ರೂ ನಮಗ್ ಮಕ್ಕಳಾಗ್ಲಿಲ್ಲ ಅಂತ ಬೆಟ್ಟ ತಾಯಿ ದರ್ಶನಕ್ಕೋಸ್ಕರ ಜಾತ್ರೆಗೆ ಹೋದ್ವಿ. ತೆಪೋತ್ಸವ ಮುಗಿಸ್ಕೊಂಡು ಜನ ಎಲ್ಲ ಹೋದ್ಮೇಲೆ ಕಲ್ಯಾಣಿ ಹತ್ರ 4 ವರ್ಷದ ಹುಡುಗ ನಿಂತ್ಕೊಂಡು ಅಳ್ತಾ ಇದ್ದ. ಯಾರಪ್ಪ ನೀನು ಅಂತ ಕೇಳಿದ್ರೆ ಹೆದರಿಕೆಯಿಂದ ಏನೂ ಹೇಳಲಿಲ್ಲ. ಯಾರ ಹೆತ್ ಮಗುನೋ ಏನೋ ಎತ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಒಪ್ಸೋಣ ಅಂತ ಹೊರಟೆ. ಅಷ್ಟ್ರಲ್ಲಿ ನನ್ನ ಹೆಂಡತಿ, ನಮಗ್ ಮಕ್ಕಳಿಲ್ಲ, ಆ ದೇವಿ ಕೊಟ್ಟ ಪ್ರಸಾದ ಇವನು ನೆತ್ಕೊಂಡು ಹೋಗಿ ನಾವೇ ಸಾಕೋಣ ಅಂತ ಕೇಳ್ಕೊಂಡ್ರು. ಅವಳು ಸಂಕಟ ನೋಡ್ಲಾರ್ದೆ ಅವನ್ನ ಕರ್ಕೊಂಡು ನಮ್ಮ ಮನೆಗೆ ಬಂದ್ವಿ. ಅವನು ಬಂದ ಅದೃಷ್ಟನೋ ಏನೋ 2 ವರ್ಷ ಆದ್ಮೇಲೆ ರಾಜ ನಮಗ್ ಹುಟ್ಟಿದ್ಲು. ಬೆಟ್ಟದ ತಾಯಿ ಜಾತ್ರೆಯಲ್ಲಿ ಯಾವ ವರ್ಷ? ಮಹಾರಾಜರು ಅಮ್ಮವ್ರಿಗೆ ವಜ್ರ ಕಿರೀಟ ಮಾಡಿಸಿದ್ರಲ್ಲ ಆ ವರ್ಷ. ಚಮಯ್ಯ ಅವನೇ, ಅವನೇ ನನ್ನ ತಂಗಿ ಮಗ ಗೋಪಾಲ. ಯಜಮಾನ್ರೆ ಹೌದು ಹೌದು, ನನ್ನ ಅಳಿಯ, ನನ್ನ ಸೋದರ ಅಳಿಯ. ಯಜಮಾನ್ರೆ
ಏನ್ ಭದ್ರವ್ವ? ನಿಮ್ಮನ್ನ ಹುಡ್ಕೊಂಡು ನಿಮ್ ಮನೆಗೆ ಹೋಗಿದ್ದೆ. ನೀವು ಇಲ್ಲಿದ್ರ ಅಂತ ಗೊತ್ತಾಯ್ತು, ಅದಕ್ಕೆ ಓಡ್ ಬಂದೆ. ಸಮಾಚಾರ ಏನು? ನನ್ ಗಂಡ ಆ ಗೌಡ ಸಿಟಿಯಿಂದ ಬಂದಿರೋ ಪಡ್ಡೆ ಹುಡುಗ ಮೂವರು ಸೇರಿ ಊರಾಚೆ ಇರೋ ಪಾಳ್ ಬಂಗ್ಲಿಲಿ ನಮ್ ರುಕ್ಮಿಣಿ ಅಮ್ಮ ಶೀಲ ಕೆಡಿಸ್ಬೇಕು ಅಂತ ಹೊಂಚಾಗ್ತವ್ರೆ ಯಜಮಾನ್ರೆ. ನನ್ಕೊಂಡಂಗೆ ಎಲ್ಲ ಸ್ಕೀಮ್ ಹಾಕಿ ರೆಡಿ ಮಾಡಿ ನಿನ್ ಕೈ ಕೊಡ್ತಾ ಇದೀನಿ. ಈ ಪರೀಕ್ಷೆಯಲ್ಲಿ ನೀನೇನಾದ್ರು ಪಾಸ್ ಆಗ್ಬಿಟ್ರೆ ನನ್ನ ಮಗ ಅಂತ ಒಪ್ಕೊತೀನಿ, ಇಲ್ಲ ಹಳೆ ಅಡ್ರೆಸ್ಗೆ ವಾಪಸ್ ಹೋಗ್ಬೇಕಾಗುತ್ತೆ. ಉಷಾ, ನನ್ನ ಮಗ ಹಂಗಂತ ನೀನ ಒಪ್ಕೊಂಡಿಲ್ಲ. ಈ ಕೆಲಸ ಮಾಡಿ ತೋರಿಸ್ಬಿಟ್ಟು ಆಮೇಲೆ ನೀನ್ ಒಪ್ಕೊಳಂಗ್ ಮಾಡ್ತೀನಿ. ಆಯ್ತಪ್ಪ, ನಿಂಗ್ ಒಳ್ಳೇದಾಗ್ಲಿ. ಒಂದೊಬ್ಬ ಕೈ ಕುಲ್ಕು. ಯಾವ ಅವ್ರಿವ್ರು ಕೆಡ್ಸೋದ್ರಲ್ಲಿ ನಾನು ಎತ್ತದ ಕೈ ನನ್ನ ಮುಂದೆ ಹೇಳ್ತಿ, ಅದೇನ್ ಕಿಸಿ ಕಿಸಿ? ಯಾರಿಗೆ ಇಂಥ ಕೆಲಸ ಮಾಡ್ಬೇಕಾದ್ರೆ ದೊಡ್ಡವ್ರು ಎದುರುಗಡೆ ಇರ್ತಾರ? ಮೊದಲು ನೀವು ಆಚೆ ರೈಟ್ ಹೇಳಿ, ನಾ ಮಾಡ್ಕೊಳ್ತೀನಿ. ನಾನ್ ಅನ್ಕಂಡಂಗೆ ಏನಾರ ನನ್ ಸ್ಟೆಪ್ನಿ ಮಗ ಅವ್ನ್ ಕೆಡ್ಸ್ಬಿಟ್ಟ ಅಂತಂದ್ರೆ ರುಕ್ಮಿಣಿ ಅವ್ನ ಕೊಟ್ಟು ಮದುವೆ ಮಾಡಿಸ್ಬಿಟ್ಟು ಜಮೀನ್ದಾರನ್ ಜಾತ್ಕಾರೇ ಬದಲಾಯಿಸ್ಬಿಡ್ತೀನಿ ಕಡೆಯ. ಆಮೇಲೆ ನಾನೇ ಜಮೀನ್ದಾರ. ಅಯ್ಯೋ, ಜೀವನದಲ್ಲ ನೀನೇ ಮಾಡೋದಿಲ್ಲ, ವೆರೈಟಿಯಾಗೆ ಮಾಡೋದು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಾನು ಒಂಥರ ಸ್ಪೆಷಲ್ ವಿಲನು, ಅಂದ್ರೆ ಸ್ವಲ್ಪ ಸ್ಟ್ಯಾಮಿನಾ ಕಮ್ಮಿ. ನೋಡ್ರಿಯ, ನೀವು ಸ್ವಲ್ಪ ಓಡಾಡ್ಸಿದ್ಕೆ ಎಷ್ಟೊಂದು ಬೆವ್ರು ಬಂದ್ಬಿಡ್ತು. ಇನ್ನ ಜಾಸ್ತಿ ಓಡಾಡ್ತಾರೆ, ನನ್ನ ಫ್ಲಾಟ್ ಆಗೋ ಪ್ರೋಗ್ರಾಮ್ ಇದೆ. ದಯವಿಟ್ಟು ಓಡಾಡಿಸಿ ನನ್ನ ರೇಪುಣ್ಣ ಆಳು ಮಾಡಬೇಡ. ಈ ರೇಪು ನನಗೋಸ್ಕರ 25% ಆದ್ರೆ ನನ್ನ ಸ್ಟಿಫ್ನಿ ಫಾದರ್ಗೋಸ್ಕರ 75%. ಲೋ ತರಲೆ ನನ್ನ ಮಗನೇ, ಮಾತಾಡಿ ಯಾಕೋ ಸಮಯ ಹಾಳು ಮಾಡ್ತಾ ಇದೀಯಾ? ಬೇಗ ಕೆಲಸ ನೋಡ್ರಿಯ, ನಮ್ ಡ್ಯಾಡಿ ನನ್ಗೆ 100% ಕೋಆಪರೇಷನ್ ಕೊಡ್ತಾವನೆ. ನೀನ್ 1% ಕೊಡು, ಮಿಕ್ಕಿ 99% ನಾ ಮಾಡ್ಕೊಂತೀನಿ. ಥ್ಯಾಂಕ್ ಯು ಅಮ್ಮವ್ರೆ. ರಾಧಾ ಅಮ್ಮವ್ರೆ, ರಾಧಾ, ಇವರೆಲ್ಲ ನನ್ನ ಆಸ್ತಿಗೋಸ್ಕರ ನನ್ನ ಬಾಳೆ ಹಾಳು ಮಾಡ್ಬಿಡ್ತಿದ್ರು. ನೀನ್ ಬರ್ದೆ ಹೋಗಿದ್ದಿದ್ರೆ ಅಮ್ಮವ್ರೆ ನಿಮ್ ಬಾಳ ಹಾಳಾಗ್ಬಾರ್ದು, ಯಾಕಂದ್ರೆ ನಮ್ ಮಾವ ನಿಮ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ. ಅಮ್ಮವ್ರೆ, ನಮ್ ಮಾವ ಯಾರು ಗೊತ್ತಾ? ನಿಮ್ಗೆ ಚಿಕ್ಕ ವಯಸ್ಸಿನಲ್ಲಿ ತಾಳಿ ಕಟ್ಟಿದ್ದ ನಮ್ ಮಾವನೇ. ಅಮ್ಮವ್ರೆ, ನಿಮ್ ಗಂಡ, ನಿಮ್ ಗಂಡ ಕೃಷ್ಣನೇ. ಅಮ್ಮವ್ರೆ, ನನ್ನ ಹೇಳ್ತೀನ? ಹೌದು ಕಣಪ್ಪ, ನೀನೇ ನನ್ ಸೋದರಳಿಯ. ನಿನಗೆ ರುಕ್ಮಿಣಿಗೆ ಬಾಲ್ಯ ವಿವಾಹವಾಗಿದ್ದು, ನೀನ್ ಜಾತ್ರೆನಲ್ಲಿ ಕಳೆದೋಗಿದ್ದು ಎಲ್ಲ ಇವತ್ತೇ ನಮಗ್ ಗೊತ್ತಾಗಿದ್ದು. ಮಿಕ್ಕಿದ್ದೆಲ್ಲ ಆಮೇಲೆ ವಿವರವಾಗಿ ಮಾತಾಡೋಣ. ಮೊದ್ಲು ರುಕ್ಮಿಣಿನ ಕಾಪಾಡು. ಅಯ್ಯೋ, ಗಿರ್ಚ್ಕೊಂಡ್ ಬಿಟ್ಬಿಟ್ಟ ಅವನೇ. ಏನಾಗೋಯ್ತಪ್ಪ ಇವನ್ಗೆ? ಯಾವ ಬಾಯಿ ಬಿಡ ಯೋಸಿ ಅವನ್ಗೆ, ಬಿಸಿ ಮಾಡ್ತೀನಿ ಯೋಸಿ. ಹಾ, ಹಂಗೆ ಹ್ಮ್
ಬೇಳೆ ಬೇಳೆ ಸರಿ ಬೇಳೆ ಅವನು ಬಿಳಕಡ ಬೇಳೆ ನೀ ಏಯ್ ಯಜಮಾನ್ರೆ ತಪ್ಪು ಮಾಡ್ಬಿಟ್ವಿ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಬುದ್ಧಿ ಇಲ್ದೆ ಲದ್ದಿ ತಿಂದ್ಬಿಟ್ಟಿದೀವಿ ಸಂಸಿದೀವಿ ಅಂತ ಕ್ಯಾಕರ್ಸ್ ಮಕ್ಕೂದು ಬಿಡಿ ಮುಖ ತೊಳ್ಕೊಂಡ್ಬಿಡ್ತೀವಿ ಮನುಷ್ಯತ್ವ ಇರೋ ಮನುಷ್ಯನ್ ಕ್ಷಮಿಸಬಹುದು ಪ್ರಾಣಿಗಳು ತಪ್ಪು ಮಾಡಿದ್ರೆ ಅವನ್ನು ಕ್ಷಮಿಸಬಹುದು ನಿಮ್ಮಂತ ಮನುಷ್ಯ ರೂಪದಲ್ಲಿರೋ ಮೃಗಗಳನ್ನ ಕ್ಷಮಿಸಲೇಬಾರದು ನೀವು ಮಾಡಿರೋ ತಪ್ಪಿಗೆ ಶಿಕ್ಷೆ ಏನು ಗೊತ್ತಾ ಈ ಊರಿನಿಂದಲೇ ಬಹಿಷ್ಕಾರ ಹಾಕೋದು ಅಮ್ಮ ಮಧು ಮಗಳನ್ನ ಕರ್ಕೊಂಡು ಬನ್ನಿ ಇದು ತಾಳಿಬಂಧ ಇದು ಪ್ರೇಮಬಂಧ ಅದಕ್ಕೆ ನಮ್ಮಿಬ್ಬರನ್ನ ನೀವು ಮದುವೆ ಆಗಬೇಕು ಏನು ಇಬ್ಬರನ್ನ ನಾನು ಮದುವೆ ಆಗೋದಾ ಕೃಷ್ಣ ರಾಧಾ ಚಿಕ್ಕ ವಯಸ್ಸಿನಿಂದ ನಿನ್ನನ್ನ ತುಂಬಾ ಪ್ರೀತಿಸ್ತಾ ಇದ್ದಾಳೆ ನಿನ್ನನ್ನೇ ಅವಳ ಗಂಡ ಅಂತ ಅವಳ ಮನಸ್ಸಿನಲ್ಲಿ ನಿರ್ಧಾರ ಮಾಡ್ಕೊಂಡಿದ್ದಾಳೆ ಚಿಕ್ಕ ವಯಸ್ಸಿನಲ್ಲೇ ರುಕ್ಮಿಣಿಗೆ ತಾಳಿ ಕಟ್ಟಿದ್ರಿಂದ ಅವಳೇ ನಿನ್ನ ಹೆಂಡತಿ ಈಗ ಅವರಿಬ್ಬರು ನಿನ್ನನ್ನೇ ಪತಿಯಾಗಿ ಪಡಿಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದಾರೆ ಯಾರಿಗೆ ತಾಳಿ ಕಟ್ತೀಯೋ ಬಿಡ್ತೀಯೋ ಅದನ್ನ ನೀನೇ ನಿರ್ಧಾರ ಮಾಡಪ್ಪ ಕೃಷ್ಣ ನಾವಿಬ್ಬರು ನಿಮ್ಮನ್ನೇ ಮದುವೆ ಮಾಡ್ಕೋಬೇಕು ಅಂತ ಮನಸ್ಪೂರ್ವಕವಾಗಿ ತೀರ್ಮಾನ ಮಾಡ್ಕೊಂಡಿದ್ದೀವಿ ಮಾವಯ್ಯ ನೀನೀಗ ನಮ್ಮಿಬ್ಬರನ್ನ ಮದುವೆ ಮಾಡ್ಕೋತೀಯಾ ಇಲ್ವಾ ಅಯ್ಯೋ ನೀನೇ ನಮ್ಮನ್ನ ಮದುವೆ ಮಾಡ್ಕೊಳ್ಳೋದು ನಾವೇ ನಿಮ್ಮನ್ನ ಮದುವೆ ಆಗ ನಡಿ